ಹಾಯ್ ಫ್ರೆಂಡ್ಸ್, ನಾನು ಟೂಗೋಟೆಕ್ ಕನ್ನಡದಿಂದ ಮಾತಾಡ್ತಾ ಇದ್ದೀನಿ. ನಾನು ನಿಮಗೆ ಬ್ಯಾಂಕ್ ಚಾರ್ಜ್ ಬ್ಯಾಂಕ್ ಇರುತ್ತಲ್ಲ ಓಡಿ ಬ್ಯಾಂಕು, ನೀವು ನಾರ್ಮಲ್ ಬ್ಯಾಂಕಿಂದ ಓಡಿ ಬ್ಯಾಂಕ್ ಕರೆಂಟ್ ಅಕೌಂಟ್ ಬ್ಯಾಂಕ್ ಅವರ ಸೇವಿಂಗ್ಸ್ ಅಕೌಂಟ್ ಬ್ಯಾಂಕಿಂದ ಓಡಿ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಹೇಗೆ ಟ್ರಾನ್ಸ್ಫರ್ ಮಾಡೋದು, ಓಡಿ ಅಕೌಂಟ್ ಬ್ಯಾಂಕಿಂದ ಕರೆಂಟ್ ಅಕೌಂಟ್ ಬ್ಯಾಂಕ್ಗೆ ಹೇ ರೀತಿ ಟ್ರಾನ್ಸ್ಫರ್ ಮಾಡೋದು. ಓಡಿ ಅಕೌಂಟ್ಗೆ ಒಂದಷ್ಟು ಲಿಮಿಟ್ ಇರುತ್ತೆ, ಇದು ನಾರ್ಮಲ್ ಕಂಪ್ನಿಯಲ್ಲಿ ನಾರ್ಮಲಾಗಿ ನಡೀತಾ ಇರುತ್ತೆ. ಓಡಿ ಅಕೌಂಟಿಂದ ಕರೆಂಟ್ ಅಕೌಂಟ್ಗೆ, ಕರೆಂಟ್ ಅಕೌಂಟಿಂದ ಓಡಿ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇರ್ತೀವಿ. ಯಾಕಂದರೆ ಓಡಿ ಅಕೌಂಟು ನೀವು ಎಕ್ಸಸ್ ಕೂಡ ನೀವು ಯಾವ ಕ್ರೆಡಿಟ್ ಕಾರ್ಡ್ ಯಾವ ರೀತಿ ಯೂಸ್ ಮಾಡ್ತೀರೋ ಆ ರೀತಿ ಓಡಿ ಅಕೌಂಟ್ ಕೂಡ ನೀವು ಯೂಸ್ ಮಾಡ್ಬೋದು. ಓವರ್ ಡ್ರಾಫ್ಟ್ ಫೆಸಿಲಿಟಿ ಅಂತ, ಓಡಿ ಅಂದರೆ ಓವರ್ ಡ್ರಾಫ್ಟ್ ಫೆಸಿಲಿಟಿ ಕೊಡ್ತಾರೆ, ಇಷ್ಟು ಅಮೌಂಟ್ವರೆಗೂ ಅಂತ ಕಂಪ್ನಿ ಬೇಸ್ ಮಾಡಿಕೊಂಡು ಇಷ್ಟು ಅಮೌಂಟ್ ಅಂತವರೆಗೂ ಕೊಡ್ತಾರೆ. ಕಂಪ್ನಿ ಡಿಪೆಂಡ್ ಆಗಿರುತ್ತೆ, ಕಂಪ್ನಿ ಮೇಲೆ ಅದು ಓಡಿ ಅಕೌಂಟ್ ಅನ್ನೋದು ಡಿಸೈಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಫಸ್ಟ್ ಓಡಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳೋಣ, ಲೆಜ್ಜರ್ಗೆ ಹೋಗಿ, ಅಕೌಂಟಿಂಗ್ ಇನ್ಫೋ ಲೆಜ್ಜರ್ಗೆ ಹೋಗಿ ಇಲ್ಲಿ ನಾನು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಾ ಇಲ್ಲ, ಆ್ಯಕ್ಚುಲಿ ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಫಸ್ಟ್ ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಬ್ಯಾಂಕ್ ಅಕೌಂಟ್ ಎಸ್ ಬಿ ಐ ಬ್ಯಾಂಕ್, ಬ್ಯಾಂಕ್ ಅಕೌಂಟ್ ನೀವು ಡೀಟೇಲ್ಸ್, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಹಾಕ್ಕೊಳ್ಳಿ. ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಏನೇನಿದೆಯೋ ಅದೆಲ್ಲ ನೀವು ಎಂಟ್ರಿ ಕೂಡ ಹಾಕ್ಕೊಳ್ಳಿ. ಇಲ್ಲಿ ಬ್ಯಾಂಕ್ ನೇಮ್ ಇದೆಯಲ್ಲ, ಬ್ಯಾಂಕ್ ನೇಮ್ ನೀವು ನಾನು ಎಜುಕೇಷನ್ ವರ್ಷನ್ ಯೂಸ್ ಮಾಡ್ತೀರೋ ಅದಕ್ಕೋಸ್ಕರ ಬ್ಯಾಂಕ್ ನೇಮ್ ತೋರಿಸ್ತಿಲ್ಲ. ನೀವು ನಾರ್ಮಲಾಗಿ ಲೈಸೆನ್ಸ್ ವರ್ಷನ್ ತೋರಿಸಿದ್ರೆ ಇಲ್ಲಿ ಬ್ಯಾಂಕ್ ನೇಮ್ ತೋರಿಸಿದೆ, ಆ ಬ್ಯಾಂಕ್ ನೇಮ್ ಕೂಡ ಸೆಲೆಕ್ಟ್ ಮಾಡಿಕೊಂಡು ನಾರ್ಮಲಾಗಿ ಜಿ ಎಸ್ ಟಿ ನಂಬರ್ ಇದೆ, ಜಿ ಎಸ್ ಟಿ ನಂಬರ್ ಕೂಡ ಬ್ಯಾಂಕ್ಗೆ ಹಾಕ್ಕೊಳ್ಳು, ಎಂಟರ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಓಡಿ ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಓಡಿ ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಫಾರ್ ಎಕ್ಸಾಂಪಲ್, ನಾನು ಎಸ್ ಬಿ ಐ ಓಡಿ ಅಕೌಂಟ್ ಅಂತ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಎಸ್ ಬಿ ಐ ಓಡಿ ಅಕೌಂಟ್ ಅಂಡರ್ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಅಂಡರ್ ಎಸ್ ಬಿ ಬ್ಯಾಂಕ್ ಓಡಿ ಅಕೌಂಟ್ ಅಂತ ಇದೆಯಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಗ್ರೂಪು ಆ್ಯಕ್ಚುಲಿ ಇದು ಲೋನ್ಸ್ ಆ್ಯಂಡ್ ಲಯಾಬಿಲಿಟಿ, ಬ್ಯಾಂಕ್ ಓಡಿ ಅಕೌಂಟ್ ಕೆಳಗಡೆ ನಿಮಗೆ ಲೋನ್ಸ್ ಆ್ಯಂಡ್ ಲಯಾಬಿಲಿಟಿ ಅಂತ ತೋರಿಸ್ತದೆ, ಆ ಅಕೌಂಟ್ ಅಂಡರಲ್ಲಿರುತ್ತೆ. ಇದು ಆ್ಯಕ್ಚುಲಿ ನೋಡ್ಬೋದು ಸೆಟ್ ಓಡಿ ಲಿಮಿಟ್, ಈ ಓಡಿ ಲಿಮಿಟ್ ನೀವು ಸೆಟ್ ಮಾಡ್ತಿರಲ್ಲ, ಈ ಓಡಿ ಲಿಮಿಟ್ ಸೆಟ್ ಮಾಡಿದರೆ ನೀವು ಈ ಓಡಿ ಲಿಮಿಟ್ ಮೀರಿ ದಾಟಲ್ಲ, ಇಲ್ಲದಿದ್ರೆ ಈ ಓಡಿ ಲಿಮಿಟ್ ನಿಮಗೆ ಇದು ಪಾಪಪ್ ತೋರಿಸುತ್ತೆ. ಆ್ಯಕ್ಚುಲಿ 1 ಲ್ಯಾಕ್ ಅಷ್ಟು ನಿಮ್ಗೆ ಅಮೌಂಟು ಓಡಿ ಅಕೌಂಟ್ ಲಿಮಿಟ್ ಮಾಡಿದೆ ಅಂತ ತೋರಿಸುತ್ತೆ. ಆ್ಯಕ್ಚುಲಿ ನಾನು ಎಜುಕೇಷನ್ ವರ್ಷನ್ ಯೂಸ್ ಮಾಡ್ತೀನಿ, ಎಜುಕೇಷನ್ ವರ್ಷನಲ್ಲಿ ಅದು ಓಡಿ ಅಮೌಂಟ್ ಲಿಮಿಟ್ ತೋರಿಸಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ನಿಮಗೆ ಲೈಸೆನ್ಸ್ ವರ್ಷನಲ್ಲಾದರೆ ನೀವು ಇಲ್ಲಿ ಏನು ಸೆಟ್ ಮಾಡ್ತಿರೋ ಆ ಸೆಟ್ ಮಾಡಿರೋ ಅಮೌಂಟ್ ಮೇಲೆ ದಾಟಲ್ಲ ಆ್ಯಕ್ಚುಲಿ. ನೀವು ಅದನ್ನು ತಲೆಯಲ್ಲಿ ಇಟ್ಕೊಬೇಕು. ನಾನು ಎಜುಕೇಷನ್ ವರ್ಷನ್ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ನಿಮಗೆ ಆ ರೀತಿ ನಿಮಗೆ ಡಿಸ್ಪ್ಲೇ ಆಗಲ್ಲ ಆ್ಯಕ್ಚುಲಿ. ನಾವು ನೋಡ್ಕೊಬೋದು, ಎಂಟರ್, ನೀವು ಸೆಟ್ ಓಡಿ ಲಿಮಿಟ್ ಕೂಡ ನೀವು ಸೆಟ್ ಮಾಡಿಕೊಂಡು ಅದಾದಮೇಲೆ ಎಂಟರ್ ಕೊಟ್ಟರೆ ನಿಮಗೆ ಓಡಿ ಅಕೌಂಟ್ ಕ್ರಿಯೇಟ್ ಆಗಿದೆ. ಫಾರ್ ಎಕ್ಸಾಂಪಲ್, ನಾವು ಇವಾಗ ವಚರ್ಗೆ ಹೋಗೋಣ, ಕಾಂಟ್ರಾ ವಚರಲ್ಲೇ ನೀವು ಮಾಡೋಕ್ಕಾಗೋದು. ಬ್ಯಾಂಕ್ ನಾರ್ಮಲ್ ಬ್ಯಾಂಕಿಂದ ಓಡಿ ಅಕೌಂಟಿಂದ ನಾರ್ಮಲ್ ಈ ರೀತಿ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡು. ಫಾರ್ ಎಕ್ಸಾಂಪಲ್, ನಾನು ಕಾಂಟ್ರಾ ವಚರ್ಗೆ ಹೋದೆ, ಕಾಂಟ್ರಾ ಕಾನ್ಫಿಗ್ ಆಗಿ ಹೋಗಿ ನಿಮ್ಗೆ ಹೇಳಿದ್ನಲ್ಲ ಡಬಲ್ ಎಂಟ್ರಿ ಮೋಡ್ ಸೆಟ್ ಮಾಡ್ಕೊಬೇಕಾಗುತ್ತೆ. ಇವತ್ತು ತೋರಿಸೋಣ, ಕಾನ್ಫಿಗ್ ಆಗಿ ಹೋಗಿ ಸಿಂಗಲ್ ಎಂಟ್ರಿ ಮೋಡ್ ನೋ ಕೊಟ್ಟರೆ ಡಬಲ್ ಎಂಟ್ರಿ ಮೋಡ್ ಸೆಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಇವಾಗ ಓಡಿ ಅಕೌಂಟ್ ನಾವು ನೋಡಿ ಕ್ರೆಡಿಟ್ ಬ್ಯಾಲೆನ್ಸ್ ಎಸ್ ಬಿ ಐ ಹಾಕ್ತಾ ಇದ್ದೀನಿ, ಡೆಬಿಟ್ ಬ್ಯಾಲೆನ್ಸ್ ಓಡಿ ಹಾಕ್ತಾ ಇದ್ದೀನಿ. ನೋಡ್ಬೋದು ಎಸ್ ಬಿ ಐ ಬ್ಯಾಂಕಿಂದ ಓಡಿ ಅಕೌಂಟ್ಗೆ 10,000 ರೂಪಾಯಿ ನಾವು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಓಡಿ ಅಕೌಂಟ್ಗೆ ಡೆಬಿಟ್ ಆಗ್ತಿದೆ, ಎಸ್ ಬಿ ಐ ಬ್ಯಾಂಕಿಂದ ಓಡಿ ಅಕೌಂಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ನೀವು ಗಮನಿಸ್ಬೋದು ಈ ಎಂಟ್ರಿ, ನೀವು ಇವಾಗ ನೋಡ್ಬೋದು. ಇವಾಗ ಉಲ್ಟಾ ಓಡಿ ಅಕೌಂಟಿಂದ ನಾವು ಎಸ್ ಬಿ ಐ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ನೋಡ್ಬೋದು ಓಡಿ ಅಕೌಂಟ್ ಕ್ರೆಡಿಟ್ ಆಗ್ತಿದೆ, ಓಡಿ ಅಕೌಂಟಿಂದ ಅಮೌಂಟ್ ಹೋಗ್ತಿದೆ. ಇವಾಗ ನಾನು ಮಾಡ್ತಿರೋದು ಓಡಿ ಅಕೌಂಟಿಂದ 50,000 ಹೋಗ್ತಿದೆ, ಎಸ್ ಬಿ ಐ ನಾರ್ಮಲ್ ಬ್ಯಾಂಕ್ಗೆ 50,000 ರೂಪಾಯಿ ಬರ್ತಿದೆ. ಆ್ಯಕ್ಚುಲಿ ನೀವು ನೋಡ್ಬೋದು ನಾರ್ಮಲ್ ಬ್ಯಾಂಕ್ಗೆ 50,000 ರೂಪಾಯಿ ನಾವು ಡೆಪಾಸಿಟ್ ಮಾಡ್ತಾ ಇದ್ದೀವಿ, ಓಡಿ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಆ ರೀತಿ ಕೂಡ ನೀವು ಅನ್ಕೊಬೋದು. 2 ಎಂಟ್ರಿ ಮಾಡಿದ್ದೀನಿ, ಫಸ್ಟ್ ಎಂಟ್ರಿ ಬಂದು ಎಸ್ ಬಿ ಐ ಅಕೌಂಟಿಂದ ಹೋಗ್ತಿದೆ, ಓಡಿ ಅಕೌಂಟಿಗೆ ಬರ್ತಿದೆ 10,000. ಸೆಕೆಂಡ್ ಎಂಟ್ರಿ ಬಂದು ಓಡಿ ಅಕೌಂಟಿಂದ ಹೋಗ್ತಿದೆ 50,000, ಎಸ್ ಬಿ ಐ ಅಕೌಂಟ್ಗೆ ನಾರ್ಮಲ್ ಕರೆಂಟ್ ಅಕೌಂಟ್ಗೆ ಬರ್ತಿದೆ ಅಮೌಂಟು. ಈ ರೀತಿ ನೀವು ನಾರ್ಮಲಾಗಿ ಸಿಂಪಲಾಗಿ ಡೆಪಾಸಿಟ್ ಮತ್ತು ವಿತ್ಡ್ರಾಯಲ್ ಈ ರೀತಿ ನೀವು ನೋಡಿ. ಇಲ್ಲಿ ಫಾರ್ ಎಕ್ಸಾಂಪಲ್, ನೀವು ನಾರ್ಮಲ್ ಎಸ್ ಬಿ ಐ ಅಕೌಂಟ್ 50,000 ರೂಪಾಯಿ ಡೆಬಿಟ್ ಆಗಿದೆ, 10,000 ರೂಪಾಯಿ ಕ್ರೆಡಿಟ್ ಆಗಿದೆ, 10,000 ರೂಪಾಯಿ ಹೋಗಿದೆ, 50,000 ರೂಪಾಯಿ ಬಂದಿದೆ, 40,000 ರೂಪಾಯಿ ಮಿಕ್ಕಿದೆ. ಇದು ನೋಡಿ 50,000 ರೂಪಾಯಿ ಹೋಗಿದೆ, 40,000 ರೂಪಾಯಿ 10,000 ರೂಪಾಯಿ ಬಂದಿದೆ. ನೋಡಿ 40,000 ರೂಪಾಯಿ ಕ್ರೆಡಿಟ್ ಬ್ಯಾಲೆನ್ಸ್ ಇದೆ. ಆ್ಯಕ್ಚುಲಿ ಕ್ರೆಡಿಟ್ ಬ್ಯಾಲೆನ್ಸ್ ಅಂದರೆ ಮೈನಸ್ ಬ್ಯಾಲೆನ್ಸ್ ಅಂತ ಕೂಡ ನೀವು ಅನ್ಕೋಬೋದು. 40,000 ರೂಪಾಯಿ ಮೈನಸ್ ಬ್ಯಾಲೆನ್ಸ್ ಓಡಿ ಅಕೌಂಟಲ್ಲಿದೆ, ಎಸ್ ಬಿ ಐ ಅಕೌಂಟಲ್ಲಿ 40,000 ರೂಪಾಯಿ ಪ್ಲಸ್ ಬ್ಯಾಲೆನ್ಸ್ ಇದೆ. ನಿಮಗೆ 50,000 ರೂಪಾಯಿ ಬಂದಿದೆ, 10,000 ರೂಪಾಯಿ ಹೋಗಿದೆ, 10,000 ರೂಪಾಯಿ ಬಂದಿದೆ, 50,000 ರೂಪಾಯಿ ಹೋಗಿದೆ. ಈ ರೀತಿ ನೀವು ಸಿಂಪಲ್ ಲಾಜಿಕ್ ಇಟ್ಕೊಳ್ಳಿ. ಡೆಪಾಸಿಟ್ ವಿತ್ ಡ್ರಾಯಲ್ ಅಂದರೆ ಬಂದಿದೆ ಹೋಗಿದೆ ಅಂತ ನೀವು ಕನ್ನಡದಲ್ಲಿ ಕೂಡ ನೀವು ಒಂದು ತಲೆಯಲ್ಲಿ ಇಟ್ಕೊಬೋದು. ಈ ರೀತಿ ನಿಮಗೆ ಈಸಿಯಾಗಿ ಅರ್ಥ ಆಗೋ ರೀತಿ ನಾನು ಓಡಿ ಅಕೌಂಟಿಂದ ಕರೆಂಟ್ ಅಕೌಂಟ್ ಎಸ್ ಬಿ ಐ ಸೇವಿಂಗ್ಸ್ ಅಕೌಂಟ್ಗೆ ನೀವು ಈ ರೀತಿ ಟ್ರಾನ್ಸ್ಫರು ಮತ್ತು ವಿತ್ ಡ್ರಾಯಲ್ ಕೂಡ ನೀವು ಮಾಡ್ಕೊಬೋದು. ಡೆಪಾಸಿಟು ಮತ್ತು ವಿತ್ ಡ್ರಾಯಲ್ ಈ ರೀತಿ ನೀವು ಓಡಿ ಅಕೌಂಟ್ ಟ್ರಾನ್ಸ್ಫರ್ ಈ ರೀತಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಇದೇ ರೀತಿ ಟೂಗೋಟೆಕನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ಯೂಚರ್ ವೀಡಿಯೋಗೋಸ್ಕರ ನೋಟಿಫಿಕೇಷನ್ಗಾಗಿ ನೀವು ಬೆಲ್ ಐಕಾನ್ ಒತ್ತಿ ಫ್ರೆಂಡ್ಸ್, ನಿಮಗೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬರ್ತಾನೆ ಇರುತ್ತೆ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್ ಬಾಯ್.